ಸಿದ್ದರಾಮಯ್ಯ ಸಾಹೇಬ್ರೆ, ಪ್ರಧಾನಿಯವರಿಗೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ NSG ಆಕ್ಟ್ ಅನ್ನ ಮಾಡಿದ್ವಿ. ಪ್ರೈಮ್ ಮಿನಿಸ್ಟರ್ ಸೆಕ್ಯೂರಿಟಿ ಏನಿರಬೇಕು ಅನ್ನೋದು ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಆಕ್ಟ್ ಮುಖಾಂತರ ತೀರ್ಮಾನ ಆಗಿದೆ. ಪ್ರೈಮ್ ಮಿನಿಸ್ಟರ್ ಓಡಾಡುವಂಥದ್ದು ಏರ್ ಫೋರ್ಸ್ ಒನ್ ಅಲ್ಲಿ, ಅದೇ ಫ್ಲೈಟ್ ಅಲ್ಲೇ ರಾಷ್ಟ್ರಪತಿ ಓಡಾಡ್ತಾರೆ, ಉಪರಾಷ್ಟ್ರಪತಿ, ರಾಷ್ಟ್ರಪತಿ, ಪ್ರಧಾನಮಂತ್ರಿ ಇವರಿಗೆಲ್ಲ ಇದೇ ಸರ್ಕಾರದ ವಿಮಾನದಲ್ಲೇ ಅವರು ಓಡಾಡುವಂಥದ್ದು. ಅವರು ಒಬ್ಬರೇ ಓಡಾಡ್ತಾರೆ, ಅವ್ರ ಜೊತೆಗೆ ಉಳಿದ ಸ್ಟಾಫು, ಸೆಕ್ಯೂರಿಟಿ ಇರ್ತಾರೆ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಆ ಥರದವ್ರು ಇರ್ತಾರೆ. ಅವ್ರನ್ನ ಅವರು ಅವ್ರ ಜೊತೆಗೆ ಪ್ರೈವೇಟ್ ಜೆಟ್ಟಲ್ಲಿ ಯಾರನ್ನೂ ಕೂಡ ಚೀಲಗಳನ್ನು ಕರ್ಕೊಂಡು ಹೋಗಲ್ಲ, ಅವರಿಗೆ ಯಾರ್ಯಾರು ದುಡ್ಡು ಸಪ್ಲೈ ಮಾಡೋರನ್ನ ಕರ್ಕೊಂಡು ಹೋಗಲ್ಲ, ಅವ್ರಿಗೆ ಅವ್ರಿಗೆ ಬೇಕಾದಂಥ ಪಟಾಲಮ್ಮನ್ನು ಕರ್ಕೊಂಡು ಹೋಗಲ್ಲ. ಅವರು ದೇಶದ ಪ್ರಧಾನಿ, ಅವರು ಸರ್ಕಾರದ ವಿಮಾನದಲ್ಲಿ ಹೋಗ್ತಾರೆ, ಅವರು ಪ್ರೈವೇಟ್ ಜೆಟ್ಟಲ್ಲಿ ಹೋಗ್ತಾ ಇಲ್ಲ, ಪ್ರೈವೇಟ್ ಜೆಟ್ಟಲ್ಲಿ ತಮ್ಮ ಪಟಾಲಮ್ ಜೊತೆ ಓಡಾಡ್ತಾ ಇಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ದೇಶಕ್ಕೆ 140 ಕೋಟಿಗೆ ಇರುವಂತಹ ಪ್ರಧಾನಿ ಒಬ್ಬನೇ ಒಬ್ಬ ವ್ಯಕ್ತಿ. ಮನಮೋಹನ್ ಸಿಂಗ್ ಅವರು ಯಾವ ಕಾರಲ್ಲಿ ಓಡಾಡ್ತಾ ಇದ್ರು, ಅಥವಾ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ, ವಾಜಪೇಯಿ ಅವ್ರ ಕಾಲದಲ್ಲಿ ಯಾವ ಕಾರ್ಗಳು ಪ್ರಧಾನಿಗೋಸ್ಕರ ಇತ್ತು, ಅದೇ ಕಾರಲ್ಲೇ ಅವರು ಓಡಾಡುವಂಥದ್ದು. ಹಾಗೆ ಆ ಕಾಲದಲ್ಲಿ ಇದ್ದಂಥ ವಿಮಾನನೇ ಇವತ್ತು ಅವರು ಬಳಸುವಂಥದ್ದು. ಅವರು ಯಾರದೋ ಪ್ರೈವೇಟ್ ಜೆಟ್ಟಲ್ಲಿ ಅವರು ಓಡಾಡ್ತಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರಧಾನಿ ಸ್ಥಾನದವರೆಗೂ ನೀವು ಕಲ್ಪನೆ ಮಾಡ್ಕೊಳ್ಕೋಬೇಡಿ. ದೇಶದಲ್ಲಿ 29 ಜನ ಮುಖ್ಯಮಂತ್ರಿಗಳಿದ್ದಾರೆ, ಕೇಂದ್ರಾಡಳಿತ ಪ್ರದೇಶಗಳು 7 ಇದೆ, ಅಲ್ಲೂ ಕೂಡ ಗವರ್ನರ್ಗಳಿದ್ದಾರೆ, ಹಾಗೂ ಅದಕ್ಕೂ ಕೂಡ ಮುಖ್ಯಮಂತ್ರಿಗಳು ಇದ್ದಾರೆ. ದಯವಿಟ್ಟು ನೀವು ಒಂದೇ ಸರಿ 140 ಕೋಟಿಗೆ ಒಬ್ಬನೇ ಇರುವಂತಹ ವ್ಯಕ್ತಿಗೆ ನಿಮ್ಮನ್ನು ನೀವು ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ನಿಮ್ಮ ತರ ಅವರು ಯಾರದೋ ಪ್ರೈವೇಟ್ ಜೆಟ್ಟಲ್ಲಿ ಅವರು ಓಡಾಡ್ತಾ ಇಲ್ಲ, ಅವರು ಸರ್ಕಾರದ ಏರ್ಫೋರ್ಸ್ ಒನ್ ಅಲ್ಲಿ ಹೋಗ್ತಾರೆ. ಇಲ್ಲ ಅಂತಂದ್ರೆ ಬೇರೆ ನಮ್ಮ ದೇಶದಲ್ಲೇ ಇರುವಂತಹ ನಗರಗಳಿಗೆ ಹೋಗಬೇಕಾದ್ರೆ ಏರ್ಫೋರ್ಸ್ ಸ್ಮಾಲ್ ಏರ್ಕ್ರಾಫ್ಟ್ ಇರ್ತದೆ, ಆ ಏರ್ಕ್ರಾಫ್ಟ್ ಅಲ್ಲಿ ಅವರು ಹೋಗ್ತಾರೆ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.